Okay, so you are able to see the PPT screen? Are you all able to see the screen? Okay. Okay, fine then. So first of all, very good morning to all. Okay. So in the previous class we have ended with unstructured data. Okay, so unstructured data na mixed with. So today we'll start with the semi-structured data. Okay, so getting to know about semi-structured data. Again, he has given a simple example here. So picture this entire example kotane. Okay, Dr. Marain of Good Life Healthcare Organization usually gets a blood test done for migraine patients visiting her. Okay. There is a doctor called as Dr. Marain. Okay, so aki en martidlu antandre migraine patients in the blood test na test martidlu. Okay, so migraine patient, migraine disease, you know, all of you, everybody know the disease migraine. Gotala migraine disease gotala adure helthiravina. Ha, okay, fine then. So Dr. Marain antare. So yaar patient migraine disease tagon bartidrala, so avarda blood test na martidlake. Okay, it is her observation that patients diagnosed with migraine usually have high platelet count. Okay, so akinda observation enittandre blood test madadinta in observation madidla antandre या पेशेंट के माइग्रेन इतल हाई प्लेटलेट काउंट इतान. ओके, सो अकी हेता या चेक सो अदी. ओके, शी मेक्स अ नोट ऑफ दिस इन द डायग्नोसिस एंड कंक्लूशन सेक्शन इन द ब्लड टेस्ट रिपोर्ट ऑफ द पेशेंट. सो अद नोट मोतिल ब्लड टेस्ट रिपोर्ट बंद मेले अद डायग्नोसिस मेले अद्वान नोट मे इकोतिल. ओके, वन डे अनदर Good Life doctor, Dr. Brain, okay, researched the database when he unable to find the cause of migraine in one of his patient, but with no luck, the answer he is looking for is nested in the vast hordes of data. Okay, so akin martidla antandre ya patient bartidralla migraine related ya patient bartidralla aa patient in the blood test report na diagnosis maadi adar count ella one kade maadkondi ikkottidlu barkondi ikkottidlu baradilla store maadi ikkottidlu. Okay, but one day enatandre Good Life naga idu hospital, so one day enatantandre Dr. Brain avan kade migraine patient banta. Okay, so aa migraine patient in the cause enada anta nam hudukaka ella database na find out maadda. Okay, but no luck, avanige siglilla, en siglilla answer siglilla, yakandre adu nested agade, nested with the vast hordes of data, andre bahalashtu data olaga nested aagi kuntide anta helagutane. Okay, so next in martta nodile, as displayed in the figure, distribution of digital data, only 10% of data in any organization is semi structured. New all figure nag nodidre nod, starting figure nag alle 80% for unstructured, 10% for structured, and just a second, I'll show that figure. Starting figure nodidri illala, ha, in this you have seen that 80% is unstructured data, 10% is semi structured data, and other 10% is structured data. Okay, we have one database nag, okay, Good Life database nag en helagatan antandra ma only 10% enada semi structured data ad ant helagatar. Okay, new all figure nag nodidri adana pura batta ant helaga, just a second, ha illa nodri, as displayed in the figure. Okay, aa figure nag nodidvi na en antare 10% of data is semi structured, so by 10% enada semi structured ad ant helta. Still, it is important to understand, manage, and analyze this semi-structured data coming from heterogeneous sources. Even though semi-structured data bare 10% idru database naga, okay, yavade vand organization olaga 10% idru na adar bagge understand maadkobeku, manage maadbeku, analyze maadbeku anta heltaru. Okay, so adar salage enada navene idru
ಸಮ್ ಸ್ಟ್ರಕ್ಚರ್ ಡಾಟಾನ ಓದಬೇಕು ಅಂತ ಹೇಳಾಗತಾನ ಓಕೆ ಅದು 10% ಇರಲಿ 1% ಇರಲಿ ವಿ ಶುಡ್ ಸ್ಟಡಿ ಅಂತ ಹೇಳತಾನ ಓಕೆ ಇನ್ ದ ಅಬೋ ಕೇಸ್ ಆಫ್ ಮೈಗ್ರೇನ್ ಪೇಷಂಟ್ ಡಾಕ್ಟರ್ ಮರಾನ್ಸ್ ಬ್ಲಡ್ ಟೆಸ್ಟ್ ರಿಪೋರ್ಟ್ ಆನ್ ಪೇಷಂಟ್ ವೇರ್ ನಾಟ್ ಸಕ್ಸಸ್ಫುಲಿ ಅಪ್ಡೇಟೆಡ್ ಇನ್ ದ ಮೆಡಿಕಲ್ ಸಿಸ್ಟಮ್ ಡಾಟಾಬೇಸ್ ಆಸ್ ದೇ ವೇರ್ ಇನ್ ದ ಸಮ್ ಸ್ಟ್ರಕ್ಚರ್ ಡಾಟಾ ಓಕೆ ಸೊ ಆಕೆ ಮೈಗ್ರೇನ್ ಏನ್ ಸಾರಿ ಮರಾನ್ ಏನ್ ಮಾಡ್ತಿರ್ಲಿಲ್ಲ ಅಂತಂದ್ರೆ ಆ ಪೇಷಂಟ್ ರಿಪೋರ್ಟ್ಸ್ ನ ಒಂದ್ ಕಡೆ ಮಾಡಿ ಇಟ್ಕೋತಿದ್ಲು ಬಟ್ ಆಕೆ ಏನ್ ಮಾಡಿದ್ಲು ಡಾಟಾಬೇಸ್ ಒಳಗೆ ಆಡ್ ಮಾಡಿಲ್ಲ ಆಕೆ ಓಕೆ ಸೊ ಸಿಸ್ಟಮ್ ಡಾಟಾಬೇಸ್ ಒಳಗೆ ಆಡ್ ಮಾಡಿಲ್ಲ ಸೊ ಅದು ಯಾವ ಟೈಪ್ ನಾಗ ಅದ ಅಂತಂದ್ರೆ ಸೆಮಿ ಸ್ಟ್ರಕ್ಚರ್ ಡಾಟಾ ಒಳಗ ಅದ ಅಂತ ಹೇಳ್ಬೋದು ಓಕೆ ಸೆಮಿ ಸ್ಟ್ರಕ್ಚರ್ ಫಾರ್ಮೆಟ್ ನಾಗ ಅದ ಅಂತ ಹೇಳಾಗತಾನ ಓಕೆ ಸೊ ಸೆಮಿ ಸ್ಟ್ರಕ್ಚರ್ ಡಾಟಾ ಆಸ್ ಶೋಡ್ ಇನ್ ದ ಫಿಗರ್ ಬಿಲೋ ಡಸ್ ನಾಟ್ ಕನ್ಫರ್ಮ್ ಟು ಎನಿ ಡಾಟಾ ಮಾಡೆಲ್ ದಟ್ ಇಸ್ ಇಟ್ ಇಸ್ ಡಿಫಿಕಲ್ಟ್ ಟು ಡಿಟರ್ಮೈನ್ ದ ಮೀನಿಂಗ್ ಆಫ್ ದಿಸ್ ಡಾಟಾ ಓಕೆ ಹಿ ಹ್ಯಾಸ್ ಗಿವನ್ ಒನ್ ಫಿಗರ್ ಹಿಯರ್ ಈ ಫಿಗರ್ ನಾಗ ಏನ್ ಹೇಳಾಗತಾನ ಅಂದ್ರೆ ಇದಕ್ಕೂ ಯಾವುದು ಡಾಟಾ ಮಾಡೆಲ್ ಇಲ್ಲ ನಾವು ಹೆಂಗ್ ಅನ್ಸ್ಟ್ರಕ್ಚರ್ ಡಾಟಾ ಒಳಗ್ ನೋಡಿದ್ವಲ್ಲ ಅದಕ್ಕೂ ಯಾವುದು ಒಂದು ಡಾಟಾ ಮಾಡೆಲ್ ಇರಂಗಿಲ್ಲ ಅನ್ಸ್ಟ್ರಕ್ಚರ್ ಡಾಟಾ ಸೊ ಇದಕ್ಕೂ ಏನದ ಯಾವುದೇ ಒಂದು ಡಾಟಾ ಮಾಡೆಲ್ ಇಲ್ಲ ಸೊ ಅದಕ್ಕ ಅದರ ಮೀನಿಂಗ್ ಏನದ ಡಿಫಿಕಲ್ಟ್ ಅದ ಅಂತ ಹೇಳಾಗತಾನ ಓಕೆ ಸೊ ಆಲ್ಸೋ ದಿಸ್ ಡಾಟಾ ಕೆನಾಟ್ ಬಿ ಸ್ಟೋರ್ಡ್ ಇನ್ ರೋಸ್ ಅಂಡ್ ಕಾಲಮ್ಸ್ ಓಕೆ ಸೊ ಅದನ್ನ ರೋಸ್ ಅಂಡ್ ಕಾಲಮ್ಸ್ ಒಳಗೂ ಸ್ಟೋರ್ ಮಾಡಕ್ ಬರಂಗಿಲ್ಲ ಓಕೆ ಇಟ್ಸ್ ದೇ ಆರ್ ಸೇಯಿಂಗ್ ದ ಕ್ಯಾರೆಕ್ಟರಿಸ್ಟಿಕ್ಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಸೆಮಿ ಸ್ಟ್ರಕ್ಚರ್ ಡಾಟಾ ಸೊ ಸೆಮಿ ಸ್ಟ್ರಕ್ಚರ್ ಡಾಟಾ ಏನದ ಡಸ್ ನಾಟ್ ಕನ್ಫರ್ಮ್ ಟು ಎನಿ ಡಾಟಾ ಮಾಡೆಲ್ ಓಕೆ ಯಾವ್ದೇ ಡಾಟಾ ಮಾಡೆಲ್ ನ ಕನ್ಫರ್ಮ್ ಮಾಡಂಗಿಲ್ಲ ರೋಸ್ ಅಂಡ್ ಕಾಲಮ್ಸ್ ಇರಂಗಿಲ್ಲ ಟ್ಯಾಗ್ಸ್ ಇರಂಗಿಲ್ಲ ಸಫಿಷಿಯಂಟ್ ಮೆಟಾ ಡಾಟಾ ಇಲ್ಲ ಅಟ್ರಿಬ್ಯೂಟ್ಸ್ ಇಲ್ಲ ಮತ್ತೆ ಸಿಮಿಲರ್ ಎಂಟಿಟೀಸ್ ಆರ್ ಗ್ರೂಪ್ ಅಂತ ಹೇಳತಾನೆ ಸೊ ಅದನ್ನ ಇಲ್ಲ ಎಕ್ಸ್ಪ್ಲೈನ್ ಮಾಡಕತ್ತ ನಿಮ್ಗ ಅವಕ್ಕೇನಂತಾರ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಕರೀತಾರೆ ಓಕೆ ಸೊ ಏನದ ಸೆಮಿ ಸ್ಟ್ರಕ್ಚರ್ ಡಾಟಾದ ಯಾವುದು ಡಾಟಾ ಮಾಡೆಲ್ ಇಲ್ಲ ಓಕೆ ಸೊ ಡಾಟಾ ಮಾಡೆಲ್ ಇರ್ಲಾ ಸಲಾಗ ಏನದ ಅದು ಡಿಫಿಕಲ್ಟ್ ಟು ಡಿಟರ್ಮೈನ್ ಅಂತ ಹೇಳ್ತಾನೆ ಓಕೆ ಸೊ ನೆಕ್ಸ್ಟ್ ಆಮೇಲೆ ಅದಕ್ಕೆ ಈವನ್ ರೋಸ್ ಅಂಡ್ ಕಾಲಮ್ಸ್ ಇಲ್ಲ ಅಂತ ಹೇಳ್ತಾನೆ ಸೊ ದಿಸ್ ಡಾಟಾ ಕೆನಾಟ್ ಬಿ ಸ್ಟೋರ್ಡ್ ಇನ್ ರೋಸ್ ಅಂಡ್ ಕಾಲಮ್ಸ್ ರೋಸ್ ಅಂಡ್ ಕಾಲಮ್ಸ್ ನಾಗ ನಮಗ ಸ್ಟೋರ್ ಮಾಡಕ್ಕ ಬರಂಗಿಲ್ಲ ಓಕೆ ನೆಕ್ಸ್ಟ್ ಸೆಮಿ ಸ್ಟ್ರಕ್ಚರ್ ಡಾಟಾ ಹೌಎವರ್ ಹ್ಯಾಸ್ ಟ್ಯಾಗ್ಸ್ ಅಂಡ್ ಮಾರ್ಕರ್ಸ್ ವಿಚ್ ಹೆಲ್ಪ್ ಗ್ರೂಪ್ ಟು ಡಾಟಾ ಅಂಡ್ ಡಿಸ್ಕ್ರೈಬ್ ಹೌ ಡಾಟಾ ಇಸ್ ಸ್ಟೋರ್ಡ್ ಬೀಂಗ್ ಸಮ್ ಮೆಟಾ ಡಾಟಾ ಬಟ್ ದೇ ಆರ್ ನಾಟ್ ಸಫಿಷಿಯಂಟ್ ಫಾರ್ ಮ್ಯಾನೇಜ್ಮೆಂಟ್ ಅಂಡ್ ಆಟೋಮೇಷನ್ ಆಫ್ ಡಾಟಾ ಸೊ ಏನ್ ಹೇಳ್ತಾನೆ ಇಲ್ಲಿ ಸೆಮಿ ಸ್ಟ್ರಕ್ಚರ್ ಡಾಟಾ ಒಳಗ ಟ್ಯಾಗ್ಸ್ ಅಂಡ್ ಮಾರ್ಕರ್ಸ್ ಅದಾವ ನಮಗ್ ಓಕೆ ಸೊ ಟ್ಯಾಗ್ಸ್ ಅಂಡ್ ಮಾರ್ಕರ್ಸ್ ಇದ್ದರೂ ಏನದ ಅವು ಕರೆಕ್ಟ್ ಆಗಿ ಡಿಸ್ಕ್ರೈಬ್ಡ್ ಆಗಿ ಸ್ಟೋರ್ ಇಲ್ಲ ಓಕೆ ಅನ್ಸ್ಟ್ರಕ್ಚರ್ ಡಾಟಾ ಒಳಗ ಟ್ಯಾಗ್ಸ್ ಅಂಡ್ ಮೆಟಾ ಡಾಟಾ ಏನು ಇದ್ದಿದ್ದಿಲ್ಲ ನಿಮಗ್ ಮತ್ ಲಾಸ್ಟಿಗ್ ಅದನ್ನ ಕನ್ವರ್ಟ್ ಮಾಡ್ಕೊಂಡ್ರಿ ಓಕೆ ಬಟ್ ಇಲ್ಲಿ ಏನದಾವ್ ಸ್ವಲ್ಪ ಅದಾವ ಓಕೆ ಸ್ವಲ್ಪ ಅದಾವ ಬಟ್ ಅವು ಏನದಾವ ಕರೆಕ್ಟ್ ಆಗಿ ಸಫಿಷಿಯಂಟ್ ಮ್ಯಾನೇಜ್ಮೆಂಟ್ ಮಾಡಕ್ಕ ಆಟೋಮೇಷನ್ ಮಾಡಕ್ಕ ಬರಂಗಿಲ್ಲ ಅಂತ ಹೇಳ್ತಾನೆ ನೋಡ್ ಸೊ ಹೌಎವರ್ ಹ್ಯಾಸ್ ಟ್ಯಾಗ್ಸ್ ಅಂಡ್ ಮಾರ್ಕರ್ಸ್ ಇಲ್ಲಿ ನಿಮ್ಗೆ ಟ್ಯಾಗ್ಸ್ ಅಂಡ್ ಮಾರ್ಕರ್ಸ್ ಅದಾವ ವಿಚ್ ಹೆಲ್ಪ್ಸ್ ಗ್ರೂಪ್ ದ ಡಾಟಾ ಅಂಡ್ ಡಿಸ್ಕ್ರೈಬ್ ಹೌ ದ ಡಾಟಾ ಇಸ್ ಸ್ಟೋರ್ಡ್ ಬೀಂಗ್ ಸಮ್ ಮೆಟಾ ಡಾಟಾ ಸೊ ಮೆಟಾ ಡಾಟಾ ಯೂಸ್ ಮಾಡಿ ಹೆಂಗ್ ಸ್ಟೋರ್ ಮಾಡ್ತೀವಿ ಅಂತದ ಬಟ್ ಅದು ಸಫಿಷಿಯಂಟ್ ಆಗಿ ಇಲ್ಲ ಮ್ಯಾನೇಜ್ ಮಾಡಕ್ ಬರಲ್ಲ ಆಟೋಮೇಷನ್ ಮಾಡಕ್ ಬರಂಗಿಲ್ಲ ಅಂತ ಹೇಳಾಕತಾನ ಓಕೆ ಸೊ ನೆಕ್ಸ್ಟ್ ಇಸ್ ಇನ್ ಸೆಮಿ ಸ್ಟ್ರಕ್ಚರ್ ಡಾಟಾ ಸಿಮಿಲರ್ ಎಂಟಿಟೀಸ್ ಆರ್ ಗ್ರೂಪ್ಡ್ ಅಂಡ್ ಆರ್ಗನೈಸ್ಡ್ ಇನ್ ಹೈರಾರ್ಕಿ ಓಕೆ ಸೊ ಸೆಮಿ ಸ್ಟ್ರಕ್ಚರ್ ಡಾಟಾ ಏನದ ಹೈರಾರ್ಕಿ ಒಳಗ ಆರ್ಗನೈಸ್ಡ್ ಅದ ಅಂತ ಹೇಳ್ತಾನೆ ದ ಅಟ್ರಿಬ್ಯೂಟ್ಸ್ ಆರ್ ದ ಪ್ರಾಪರ್ಟೀಸ್ ವಿದ್ ಇನ್ ಅ ಗ್ರೂಪ್ ಮೇ ಆರ್ ಮೇ ನಾಟ್ ಬಿ ಸೇಮ್ ಅಟ್ರಿಬ್ಯೂಟ್ಸ್ ಮತ್ತೆ ಪ್ರಾಪರ್ಟೀಸ್ ಸೇಮ್ ಇರ್ಬೋದು ಅಥವಾ ಇರ್ಲಾರ್ದನು ಇರ್ಬೋದು ಸೊ ಸೆಮಿ ಸ್ಟ್ರಕ್ಚರ್ ಡಾಟಾ ಏನದ ಆರ್ಗನೈಸ್ಡ್ ಇನ್ ಹೈರಾರ್ಕಿ ಒಳಗ ಆರ್ಗನೈಸ್ ಮಾಡೋಣ ಅಂತ ಹೇಳ್ತಾನೆ ಸೊ ದೀಸ್ ಆರ್ ದ ಸಮ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಸೆಮಿ ಸ್ಟ್ರಕ್ಚರ್ ಡಾಟಾ ಅದನ್ನ ಹೇಳೋಣ ಓಕೆ ಜಸ್ಟ್ ಗ್ಲಾನ್ಸ್ ಇಯರ್ ಸ್ಟಾರ್ಟಿಂಗ್ ಫ್ರಮ್ ದಟ್ ದ ಹ್ಯಾಸ್ ಗಿವನ್ ಅ ಎಕ್ಸಾಂಪಲ್ ಸೊ ಎಕ್ಸಾಂಪಲ್ ಏನ್ ಕೊಟ್ಟಾನ ಅಂತಂದ್ರೆ ಡಾಕ್ಟರ್ ಮರಾನ್ ಅಂತ ಹೇಳಿ ಗುಡ್ ಲೈಫ್ ಹೆಲ್ತ್ ಕೇರ್ ಒಳಗ ಅದಾಳಕ್ಕಿ ಓಕೆ ಡಾಕ್ಟರ್ ಅದಾವ್ ಶ್ರೀ ಆಕಿ ಏನ್ ಮಾಡ್ತಿದ್ಲು ಅಂತಂದ್ರೆ ಬ್ಲಡ್ ಟೆಸ್ಟ್ ರಿಪೋರ್ಟ್ ನ ಡಯಾಗ್ನೋಸಿಸ್ ಮಾಡ್ತಿದ್ಲು ಓಕೆ ಸೊ ಬ್ಲಡ್ ಟೆಸ್ಟ್ ರಿಪೋರ್ಟ್ ಡಯಾಗ್ನೋಸಿಸ್ ಮಾಡಿ ಯಾವ ಬ್ಲಡ್ ಟೆಸ್ಟ್ ರಿಪೋರ್ಟ್ ಡಯಾಗ್ನೋಸಿಸ್ ಮಾಡ್ತಿದ್ಲು ಅಂದ್ರೆ ಇದು ಮೈಗ್ರೇನ್ ಪೇಷಂಟ್ ಇಂದ ಓಕೆ ಸೊ ಮೈಗ್ರೇನ್ ಪೇಷಂಟ್ ಇಂದ ಬ್ಲಡ್ ಟೆಸ್ಟ್ ರಿಪೋರ್ಟ್ ನ ಡಯಾಗ್ನೋಸಿಸ್ ಮಾಡ್ತಿದ್ಲು ಅಂತ ಹೇಳ್ಬೋದು ಓಕೆ ಸೊ ಆಫ್ಟರ್ ಹರ್ ಅಬ್ಸರ್ವೇಷನ್ ಸೊ ಆಕೆ ಅಬ್ಸರ್ವೇಷನ್ ಮಾಡಿದ್ಮೇಲೆ ಅದ್ರ ಬಗ್ಗೆ ಸ್ಟಡಿ ಮಾಡಿದ್ಮೇಲೆ ಮೈಗ್ರೇನ್ ಪೇಷಂಟ್ ಬಲ್ಲೆ ಹೈ ಪ್ಲೇಟ್ಲೆಟ್ ಕೌಂಟ್ ಇರ್ತಾವ ಅಂತ ಹೇಳಕತ್ತಾಳ ಓಕೆ ಸೊ ಅದು ಆದ್ಮೇಲೆ ಏನ್ ಮಾಡ್ತಾಳ ಅಂತಂದ್ರೆ ಒಂದ್ ಕನ್ಕ್ಲೂಷನ್ ಮಾಡಿ ಅದನ್ನೆಲ್ಲ ಡಯಾಗ್ನೋಸಿಸ್ ಮಾಡಿ ಒಂದ್ ಕಡೆ ಮಾಡಿಡ್ತಾರ ಓಕೆ ಬಟ್ ಅದರದೇ ಒಂದ್ ಬೇರೆ ದಿನ ಏನದ ಡಾಕ್ಟರ್ ಬ್ರೈನ್ ಏನ್ ಮಾಡ್ತಿರ್ತಾನೆ ಆ ಡಾಟಾ ಬೇಸ್ ನ ಸರ್ಚ್ ಮಾಡ್ತಾನೆ ಅದಕ್ಕಂದ್ರೆ ಅವನ್ ಕಡೆನೂ ಒಬ್ಬ ಮೈಗ್ರೇನ್ ಪೇಷಂಟ್ ಬಂದಿರ್ತಾನೆ ಸೊ ಸರ್ಚ್ ಮಾಡಿದಾಗ ಬಟ್ ಅವನಿಗೆ ಅದು ಸಿಗಂಗಿಲ್ಲ ಯಾಕಂದ್ರೆ ಇಟ್ ಇಸ್ ಅ ಅನ್ಸ್ಟ್ರಕ್ಚರ್ ಡಾಟಾ ಅದ ಎಲ್ಲೋ ನೆಸ್ಟ್ ಆಗಿ ಒಂದ್ ಹ್ಯೂಜ್ ಡಾಟಾ ಒಳಗ ಕೂತದ ಅಂತ ಹೇಳ್ತಾನೆ ಓಕೆ ಸೊ ಇದೆಲ್ಲ ಆದ್ಮೇಲೆ ಅವ ಏನ್ ಹೇಳ್ತಾನೆ ಓನ್ಲಿ 30% ಸಾರಿ ಓನ್ಲಿ 10% ಆಫ್ ಡಿಸ್ಟ್ರಿಬ್ಯೂಷನ್ ಅದ ಯಾವ್ದು ಸೆಮಿ ಸ್ಟ್ರಕ್ಚರ್ ಡಾಟಾಗ ಇದ್ರೂ ಏನದ ನಮಗ
ಆರ್ಗನೈಸ್ ಮಾಡಕ್ ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಬೇಕು, ಮ್ಯಾನೇಜ್ ಹೆಂಗ್ ಮಾಡ್ಬೇಕು, ಓಕೆ ಅನಲೈಸ್ ಹೆಂಗ್ ಮಾಡ್ಬೇಕು, ಸೊ ಅದಂತ ಸ್ಟ್ರಕ್ಚರ್ ಬಗ್ಗೆ ಅದನ್ನೆಲ್ಲ ನಾವು ತಿಳ್ಕೊಬೇಕು ಅಂತ ಹೇಳ್ತಾನೆ. ಓನ್ಲಿ 10% ಇದ್ರೆ ಏನಾಯ್ತು ಅದನ್ನ ನಾವು ತಿಳ್ಕೊಬೇಕು ಅಂತ ಹೇಳ್ತಾನೆ. ಓಕೆ ಸೊ ಇದನ್ನೆಲ್ಲ ಮಾಡೋದ್ರಿಂದ ಸೊ ಆಮೇಲೆ ಏನ್ ಹೇಳ್ತಾನೆ ಅದ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಹೇಳಾಗತ್ತಾನೆ. ಸೊ ಕ್ಯಾರೆಕ್ಟರಿಸ್ಟಿಕ್ಸ್ ಇಸ್ ಫಸ್ಟ್ ಎಕ್ಸಾಂಪಲ್ ಅಲ್ಲೇ ಮುಗಿತು. ಓಕೆ ಅದಾದ್ಮೇಲೆ ಕ್ಯಾರೆಕ್ಟರಿಸ್ಟಿಕ್ಸ್ ಹೇಳ್ತಾನೆ ಅದಕ್ಕೆ ಯಾವುದು ಒಂದು ಡಾಟಾ ಮಾಡೆಲ್ ಇಲ್ಲ, ರೋಸ್ ಅಂಡ್ ಕಾಲಮ್ಸ್ ಇಲ್ಲ, ಓಕೆ ಟ್ಯಾಗ್ಸ್ ಅಂಡ್ ಎಲಿಮೆಂಟ್ಸ್ ಇದ್ರು ಬಟ್ ಕರೆಕ್ಟ್ ಆಗಿ ಅದನ್ನ ಸ್ಟೋರ್ ಆಗಿಲ್ಲ, ನಾಟ್ ಸಫಿಷಿಯಂಟ್ ಮೆಟಾಡಾಟಾ ಇಲ್ಲ. ಓಕೆ ಆಮೇಲೆ ಅಟ್ರಿಬ್ಯೂಟ್ಸ್ ನ ಗ್ರೂಪ್ ಆಗ್ಯಾವ ಅಂದ್ರೆ ಹರಾಕಿ ಒಳಗ ಗ್ರೂಪ್ ಆಗ್ಯಾವ. ಓಕೆ ಆಮೇಲೆ ಇನ್ನೊಂದೇನದ ಸಿಮಿಲರ್ ಎಂಟಿಟೀಸ್ ಆಗಿ ಗ್ರೂಪ್ ಅಂತ ಹೇಳತಾನೆ ಅಂದ್ರೆ ಹರಾಕಿಸ್ ಒಳಗ ಅದನ್ನ ಗ್ರೂಪ್ ಆಗ್ಯಾವ ಅಂತ ಹೇಳ್ತಾನೆ. ಸೊ ಸಿ ದೀಸ್ ಆರ್ ದ ಸಮ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ದ ಸೆಮಿ ಸ್ಟ್ರಕ್ಚರ್ ಡಾಟಾ. ಓಕೆ ಸೊ ಏನ್ ನೋಡಿದ್ರಿ ಇಲ್ಲಿ ತನ ಅಂತಂದ್ರೆ ಪಿಕ್ಚರ್ ದಿಸ್ ಅಂತ ಒಂದು ಎಕ್ಸಾಂಪಲ್ ನೋಡಿ ಅದ್ರದ ಕ್ಯಾರೆಕ್ಟರಿಸ್ಟಿಕ್ಸ್ ನ ನೋಡಿದ್ರಿ. ಸೊ ಹೋಪ್ ಯು ಆಲ್ ಹ್ಯಾವ್ ಅಂಡರ್ಸ್ಟುಡ್ ದಿಸ್ ಮಚ್ ಟಿಲ್ ನೌ. ಯು ಅಂಡರ್ಸ್ಟುಡ್? ಪ್ಲೀಸ್ ರಿಪ್ಲೈ ಅಂಡರ್ಸ್ಟುಡ್. ಎಸ್ ಐ ವಾಂಟ್ ರಿಪ್ಲೈ ಫ್ರಮ್ ಎವ್ರಿ ಒನ್. ಎನಿ ಡೌಟ್ಸ್ ರಿಗಾರ್ಡಿಂಗ್ ದಿಸ್? ಕಲಿತಾ ಎಸ್ ಪ್ಲೀಸ್ ರಿಪ್ಲೈ. ಹಾರಿ ಸೆಕೆಂಡ್. Just a second, I will be back here. ಓಕೆ ಸೊ ಸಾರಿ, ಸೊ ವಿಲ್ ಕಂಟಿನ್ಯೂ ನೌ. ಓಕೆ ಸೊ ನೋ ಡೌಟ್ಸ್ ರಿಗಾರ್ಡಿಂಗ್ ದ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮೆಟಾ ಸ್ಟ್ರಕ್ಚರ್ ಡಾಟಾ. ಮೈಗ್ರೇನ್, ಮೈಗ್ರೇನ್ ಅಂತ ಅಂದ್ರೆ ಇಟ್ ಈಸ್ ಅ ಡಿಸೀಸ್ ಅಪ್ಪಿ. ಒಂದ್ ತಲೆ ಹೇಳ್ತದ್ ನೋಡ್ರಿ, ಲೈಕ್ ಒನ್ ಸೈಡ್ ಅಲ್ಲ ಪೇನ್ ಹೇಳ್ತದ. ಓಕೆ ಒನ್ ತಲೆ ಅಂತ ಅಂತೀವಿ. ಓಕೆ ಇಲ್ಲಾದ್ರೆ ಒಂದ್ ಸೈಡ್ ಫುಲ್, ಒಬ್ಬೊಬ್ರಿಗೆ ಒಂದ್ ಸೈಡ್ ಫುಲ್ ಅಲ್ಲ, ಲೈಕ್ ಲೆಫ್ಟ್ ಸೈಡ್ ರೈಟ್ ಸೈಡ್, ಸೊ ಹಂಗ್ ಫುಲ್ ಪೇನ್ ಆಗ್ತದ, ಅದಕ್ ಮೈಗ್ರೇನ್ ಅಂತ ಕರೀತಾರೆ. ಇಲ್ಲಾದ್ರೆ ಒಬ್ಬೊಬ್ಬರಿಗೆ ಜಸ್ಟ್ ಒನ್ ಸೈಡ್ ತಲೆ ಬಾನಿ ಇರ್ತದ. ಓಕೆ ಗಣಪ್ಪ, ಗಣಪ್ಪ ಓಕೆ. ಓಕೆ ಇಟ್ಸ್ ಅ ಡಿಸೀಸ್, ಎಲ್ಲಾರ ಕಡೆ ಎಲ್ಲಾರ್ಗು ಒಂದ್ ಬರಂಗಿಲ್ಲ, ಬಟ್ ಅವ್ರು ಹೇಳಾಕತ್ತಾರಲ್ಲ ಜಸ್ಟ್ ಹ್ಯಾಶ್ ಡಯಾಗ್ನೋಸ್ಡ್ ಯಾರಿಗೆ ಹಾರ್ಟ್ ಪೆಟ್ಲೇಟ್ಸ್ ಕೌಂಟ್ ಜಾಸ್ತಿ ಇರ್ತದ ಅವರಿಗೆ ಆ ಡಿಸೀಸ್ ಬರ್ತದ ಅಂತ ಹೇಳ್ತಾನೆ. ಓಕೆ 100 out of 10% ನಾವು ನೋಡ್ತೀವಿ, ಮೆನಿ ಪೀಪಲ್ಸ್ 10 to ಜಾಸ್ತಿನೇ 20% ಪೀಪಲ್ಸ್ ಮೈಗ್ರೇನ್ ಪ್ರಾಬ್ಲಮ್ ಅಂತ ಸಫರ್ ಆಗ್ತಿರ್ತಾರೆ. ಓಕೆ ಕೇಳಿ ನಾನು ಬಹಳ ಮಂದಿ ಮೈಗ್ರೇನ್ ಡಿಸೀಸ್ ಮೇಲೆ ಅಂತ ಹೇಳಿ. ಓಕೆ ಓಕೆ ಫೈನ್ ದನ್, ಸೊ ವಿಲ್ ಗೋ ಫಾರ್ ದ ನೆಕ್ಸ್ಟ್ ಇಯರ್. ಓಕೆ ಸೊ ನೆಕ್ಸ್ಟ್ ಇಸ್ ದ ಸೇಮ್ ದಟ್ ಫಾರ್ ಎಕ್ಸಾಂಪಲ್ ಇದೇ ಮುಗೀತಲ್ಲ ನಮ್ದು. ಸೊ ನೆಕ್ಸ್ಟ್ ಈಸ್ ಸೇಯಿಂಗ್ ಎಕ್ಸಾಂಪಲ್ ಹಿಯರ್, ಫಾರ್ ಎಕ್ಸಾಂಪಲ್ ಟು ಅಡ್ರೆಸಸ್ ಮೇ ಆರ್ ಮೇ ನಾಟ್ ಕಂಟೈನ್ ದ ಸೇಮ್ ನಂಬರ್ ಆಫ್ ದ ಪ್ರಾಪರ್ಟೀಸ್ ಆರ್ ಅಟ್ರಿಬ್ಯೂಟ್ಸ್. ಓಕೆ ಸೊ ಎರಡ್ ಅಡ್ರೆಸ್ ಇಂದ ಮೇ ಆರ್ ಮೇ ನಾಟ್ ಕಂಟೈನ್ ಸೇಮ್ ನಂಬರ್ಸ್ ಆಫ್ ಪ್ರಾಪರ್ಟೀಸ್ ಆರ್ ಅಟ್ರಿಬ್ಯೂಟ್ಸ್ ಅಂತ ಹೇಳ್ತಾನೆ. ಈಗ ನೋಡ್ರಿ ಅಡ್ರೆಸ್ ಒನ್ ಒಳಗ ಹೌಸ್ ನಂಬರ್, ಸ್ಟ್ರೀಟ್ ನೇಮ್, ಏರಿಯಾ ನೇಮ್, ಸಿಟಿ ಇರ್ತದ. ಓಕೆ ಅಡ್ರೆಸ್ ಟೂ ಒಳಗ ಹೌಸ್ ನಂಬರ್, ಸ್ಟ್ರೀಟ್ ನೇಮ್, ಸಿಟಿ ಅಷ್ಟೇ ಇರ್ತದ. ಓಕೆ ಅಂದ್ರೆ ಎರಡ್ ಅಡ್ರೆಸ್ ಒಳಗ ಸೇಮ್ ಇರ್ಬೇಕಂತ ಏನಿಲ್ಲ. ಸೊ ಇಲ್ಲಿ ಹೇಳಾಕತ್ತಾನ ಅದೇ, ಫಾರ್ ಎಕ್ಸಾಂಪಲ್ ಟೂ ಅಡ್ರೆಸ್ ಮೇ ಆರ್ ಮೇ ನಾಟ್ ಕಂಟೈನ್ ದ ಸೇಮ್ ನಂಬರ್ ಆಫ್ ಪ್ರಾಪರ್ಟೀಸ್ ಅಂತ ಹೇಳ್ತಾನೆ. ಸೊ ಸೇಮ್ ನಂಬರ್ ಆಫ್ ಪ್ರಾಪರ್ಟೀಸ್, ಸೇಮ್ ನಂಬರ್ ಆಫ್ ಅಟ್ರಿಬ್ಯೂಟ್ಸ್ ಇರ್ಬೇಕಂತಾನೆ. ಒಂದ್ ಕಡೆ ನೀವು ನೋಡ್ರಿ ಬೇರೆ ಬೇರೆ ಆನ್ಲೈನ್ ಫಾರ್ಮ್ ಫಿಲ್ಅಪ್ ಮಾಡ್ತಿರ್ತೀರ. ಓಕೆ ಸೊ ಅಲ್ಲಿ ಒಂದ್ ಅಡ್ರೆಸ್ ಒಳಗ ಹೋಮ್ ನಂಬರ್, ಸ್ಟ್ರೀಟ್ ನಂಬರ್, ಏರಿಯಾ ನೇಮ್, ಸಿಟಿ, ಆಮೇಲೆ ಸ್ಟೇಟ್, ಕಂಟ್ರಿ ಅದೆಲ್ಲ ಕೊಟ್ಟಿರ್ತಾನೆ. ಓಕೆ ಇನ್ನೊಂದು ಅಡ್ರೆಸ್ ಜಸ್ಟ್ ಹೋಮ್ ನಂಬರ್, ಸ್ಟೇಟ್
स्ट्रीट नेम सिटी कंट्री हिंग कोड्तान ओके अंद्रे एरड अड्रेस लाइन सेम इरबेकंत एनिल्ल सेम अट्रिब्यूट इरबेकंत एनिल्ल अंत हेळ्तान ऑन द अदर हैंड एंड इमेल फॉलोज अ स्टैंडर्ड फॉर्मेट ओके सो इमेल ओळगे एन इरुत्तदे स्टैंडर्ड फॉर्मेट इरुत्तदे एल्ल इमेल लाग नोडि इदे इरुत्तदे ओके टू फ्रॉम अ सब्जेक्ट सीसी ಬಾಡಿ ಇದೆ ಇರ್ತದೆ ಅಲ್ಲ ಎಲ್ಲ ಇಮೇಲ್ ಒಳಗೂ ಇದೆ ಇರ್ತದೆ ಯಾವುದು ಇಮೇಲ್ ಇಂದ ಚೇಂಜ್ ಆಗಂಗಿಲ್ಲ ಅಂತ ಹೇಳ್ತಾನೆ ಓಕೆ ದೋ ದ ಅಬೋ ಇಮೇಲ್ ಟ್ಯಾಗ್ಸ್ ಗಿವ್ಸ್ ಅಸ್ ಸಮ್ ಮೆಟಾ ಡಾಟಾ ದ ಬಾಡಿ ಆಫ್ ದ ಇಮೇಲ್ ಕಂಟೇನ್ಸ್ ನೋ ಫಾರ್ಮ್ಯಾಟ್ ಓಕೆ ಸೋ ಈವನ್ ನಾವು ಇಮೇಲ್ ಒಳಗ ಬೇರೆ ಸೇಮ್ ಒನ್ ಸಮ್ ಮೆಟಾ ಡಾಟಾ ಇದ್ರೂ ನಮಗೆ ಬಾಡಿ ಒಳಗ ಏನು ಫಾರ್ಮ್ಯಾಟ್ ಇರಂಗಿಲ್ಲ ಅಂತ ಹೇಳ್ತಾನೆ ಬಾಡಿ ಒಳಗ ನಾವು ಹೆಂಗ್ ಬೇಕಾದಂಗು ಬರಿಬಹುದು ಓಕೆ ನಿಮಗ್ ಟೂ ಫ್ರಾಮ್ ಇಮೇಲ್ ಟೂ ಫ್ರಾಮ್ ಸಿಸಿ ಬಿಸಿಸಿ ಸಮಲ್ ಸಬ್ಜೆಕ್ಟ್ ಇವೆಲ್ಲ ಇರ್ತಾವ ಅವಕ್ಕೆಲ್ಲ ಮೆಟಾ ಡಾಟಾ ಇರ್ತಾವ ಅವಕ್ಕೆಲ್ಲ ಒಂದು ಸ್ಟ್ರಕ್ಚರ್ ಇರ್ತಾವ ಬಟ್ ಬಾಡಿ ಒಳಗೆ ಏನಿರ್ತದೆ ಬಾಡಿ ಒಳಗೆ ನೀವು ಏನ್ ಬೇಕು ಅದನ್ನ ಬರಿಬಹುದು ಓಕೆ ಸೊ ಇದೇ ಫಾರ್ಮ್ಯಾಟ್ ಅಂದ್ರೆ ರೆಸ್ಪೆಕ್ಟೆಡ್ ಬರಿಬೇಕು ನಿಮ್ಮ ಹೆಸರ ಬರಿಬೇಕು ಅದನ್ನ ಬರಿಬೇಕು ಏನೇ ಬರಿಬೇಕು ಅಂತ ಏನಿಲ್ಲ ಬಾಡಿ ಒಳಗೆ ಓಕೆ ಸೊ ನೀವು ಏನ್ ಬೇಕು ಅದನ್ನ ಫಾರ್ಮ್ಯಾಟ್ ನ ಬರಿಬಹುದು ಅಂತ ಹೇಳ್ತಾನೆ ಓಕೆ ನೈದರ್ ದಸ್ ಇಟ್ ಕನ್ವೇ ದ ಮೀನಿಂಗ್ ಆಫ್ ದ ಡಾಟಾ ಇಟ್ ಕಂಟೇನ್ಸ್ ನೌ ಸೊ ಅಂದ್ರೆ ನಮಗೆ ಏನ್ ಕನ್ವೇ ಮಾಡೋದಿದೆ ಅದ ಡಾಟಾನ ಅದ್ರಾಗ ನಾವು ಹಾಕ್ಬಹುದು ಬಾಡಿ ಒಳಗೆ ಹೇಳ್ತಾನೆ ಸೊ ನೌ ಕನ್ಸಿಡರ್ ಅಂತ ಏನ್ ಹೇಳ್ತಾನೆ ನೌ ಕನ್ಸಿಡರ್ ದ ಬ್ಲಡ್ ಟೆಸ್ಟ್ ರಿಪೋರ್ಟ್ ಪ್ರಿಪೇರ್ಡ್ ಬೈ ಡಾಕ್ಟರ್ ಮರೈನ್ ಆಸ್ ಶೋನ್ ಇನ್ ದ ಫಿಗರ್ ಓಕೆ ಸೊ ಬ್ಲಡ್ ಟೆಸ್ಟ್ ರಿಪೋರ್ಟ್ ಅದ ಇಲ್ಲಿ ಫಿಗರ್ ಕೊಟ್ಟಾನೆ ಓಕೆ ಡೇಟ್ ಡಿಪಾರ್ಟ್ಮೆಂಟ್ ಅಟೆಂಡಿಂಗ್ ಡಾಕ್ಟರ್ ಪೇಷಂಟ್ ನೇಮ್ ಪೇಷಂಟ್ ಏಜ್ ಹಿಮೋಗ್ಲೋಬಿನ್ ಕೌಂಟ್ ಓಕೆ ಆರ್ ಸಿ ಬಿ ಕೌಂಟ್ ಡಬ್ಲ್ಯೂ ಬಿ ಸಿ ಕೌಂಟ್ ಪೇಟ್ಲೆಟ್ ಕೌಂಟ್ ಡಯಾಗ್ನೋಸಿಸ್ ನೋಟ್ ಕನ್ಕ್ಲೂಷನ್ ಸೊ ಇದು ಒಂದು ರಿಪೋರ್ಟ್ ಕೊಟ್ಟಾನೆ ಓಕೆ ನೆಕ್ಸ್ಟ್ ಅಂದ್ರೆ ಇಲ್ಲಿ ನೋಡ್ರಿ ಇಲ್ಲಿ ನಿಮ್ ಫಾರ್ಮೆಟ್ ಅದ ಇಲ್ಲಿ ಡೇಟ್ ಡಿಪಾರ್ಟ್ಮೆಂಟ್ ಪೇಷಂಟ್ ನೇಮ್ ಹಿಮೋಗ್ಲೋಬಿನ್ ಸೊ ಇವೆಲ್ಲಾ ತುರ್ದು ಒಂದ್ ಫಾರ್ಮೆಟ್ ಅದಾವ ಬಟ್ ಒಳಗ ಏನ್ ಅದಾವ ಎಲ್ಲ ಚೇಂಜ್ ಆಗ್ತಾವ ಆಸ್ ಇಮೇಲ್ ಒಳಗ ನಮಗ ಬಿ ಸಿ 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 ಸೊ ಇವೆಲ್ಲ ಫಾರ್ಮೆಟೆಡ್ ಅದಾವ ಬಟ್ ಒಳಗ ಏನ್ ಅದಾವ ಇಮೇಲ್ ಬಾಡಿ ಏನ್ ಅದ ಏನು ಫಾರ್ಮೆಟೆಡ್ ಇರಂಗಿಲ್ಲ ಸೊ ಇಲ್ಲಿನೂ ಹಂಗೆ ಇವನ್ ದೋ ಯು ಹ್ಯಾವ್ ಕಂಟೆಂಟ್ ಹಿಯರ್ ಬಟ್ ದ ಇನ್ಸೈಡ್ ಒಳಗೆ ನೀವು ಡೇಟ್ ಚೇಂಜ್ ಆಗ್ತದೆ ಡಿಪಾರ್ಟ್ಮೆಂಟ್ ಚೇಂಜ್ ಆಗ್ತದೆ ಪೇಷಂಟ್ ನೇಮ್ ಚೇಂಜ್ ಆಗ್ತದೆ ಸೊ ಅವೆಲ್ಲಾನು ಚೇಂಜ್ ಆಗ್ತದೆ ಅಂತ ಹೇಳ್ತಾನೆ ಸೊ ಬ್ಲಡ್ ಟೆಸ್ಟ್ ರಿಪೋರ್ಟ್ ಇಸ್ ಅನ್ ಎಕ್ಸಾಂಪಲ್ ಫಾರ್ ಸೆಮಿ ಸ್ಟ್ರಕ್ಚರ್ಡ್ ಡಾಟಾ ಅಂತ ಹೇಳ್ತಾನೆ ಓಕೆ ಸೊ ಅಂಡರ್ಸ್ಟುಡ್ ದ ಎಕ್ಸಾಂಪಲ್ ಪ್ಲೀಸ್ ರಿಪ್ಲೈ ಎವ್ರಿ ಒನ್ ಅಂಡರ್ಸ್ಟುಡ್ ಇಮೇಲ್ ಎಕ್ಸಾಂಪಲ್ ಅಂಡ್ ಬ್ಲಡ್ ಟೆಸ್ಟ್ ರಿಪೋರ್ಟ್ ಎಕ್ಸಾಂಪಲ್ ಎಸ್ ಇಮೇಲ್ ಅಂಡ್ ಬ್ಲಡ್ ಟೆಸ್ಟ್ ರಿಪೋರ್ಟ್ ಎಕ್ಸಾಂಪಲ್ ಅಂಡರ್ಸ್ಟುಡ್ ಯು ಹ್ಯಾವ್ ಎನಿ ಡೌಟ್ಸ್ ರಿಗಾರ್ಡಿಂಗ್ ದೀಸ್ ಟು ಎಕ್ಸಾಂಪಲ್ ಓಕೆ ಸೊ ಫೈನ್ ದನ್ ಯು ಇಫ್ ಯು ಡೋಂಟ್ ಹ್ಯಾವ್ ಎನಿ ಡೌಟ್ಸ್ ದೆನ್ ವಿಲ್ ಗೋ ಫಾರ್ ದ ನೆಕ್ಸ್ಟ್ ಸ್ಲೈಡ್ ಹಿಯರ್ ಸೊ ದಿಸ್ ಇಸ್ ಅಬೌಟ್ ದ ಇಂಟ್ರೊಡಕ್ಷನ್ ಓಕೆ ಸೊ ಏನಾಯ್ತು ಇಂಟ್ರೊಡಕ್ಷನ್ ನೋಡಿದ್ರೆ ಏನೇನು ಒಂದು ಎಕ್ಸಾಂಪಲ್ ತಗೊಂಡು ಪೇಷಂಟ್ ಬ್ಲಡ್ ಟೆಸ್ಟ್ ರಿಪೋರ್ಟ್ ಇಂದಂತ ಎಕ್ಸಾಂಪಲ್ ತಗೊಂಡು ಆಮೇಲೆ ಇದು ಹೇಳನ್ ಕ್ಯಾರೆಕ್ಟರಿಸ್ಟಿಕ್ಸ್ ಹೇಳನ ಆಮೇಲೆ ಕ್ಯಾರೆಕ್ಟರಿಸ್ಟಿಕ್ಸ್ ಮೇಲೆ ಒಂದೆರಡು ಎಕ್ಸಾಂಪಲ್ ಕೊಟ್ಟನವ ಓಕೆ ಸೊ ಏನಂತಂದ್ರೆ ಟೋಟಲಿ ನಾವು ಸೆಮಿ ಸ್ಟ್ರಕ್ಚರ್ ಡಾಟಾ ಅಂದ್ರೆ ಹೆಂಗ್ ತಿಳ್ಕೊಬೇಕು ಅಕ್ಕಡಿ ಪೂರ ಫಾರ್ಮೆಟ್ ನಾಗೂ ಇರಂಗಿಲ್ಲ ಅಕ್ಕಡ ಪೂರ ಫಾರ್ಮೆಟ್ ಇರ್ಲಾರ್ದೇನು ಇರಂಗಿಲ್ಲ ನಡ್ಬೇಕ್ ಇರ್ತದ ಓಕೆ ಸ್ವಲ್ಪ ಫಾರ್ಮೆಟ್ ಕೊಟ್ಟು ಅದ್ರ ಕಂಟೆಂಟ್ ಎಲ್ಲ ಬೇರೆ ಇರ್ತಾವ ನಿಮ್ದು ಇಮೇಲ್ ತಗೋಬಹುದು ಓಕೆ ಸೊ ಇಮೇಲ್ ಒಳಗ ಏನಿರ್ತದೆ ಎಲ್ಲ ನಿಮ್ದು ಟೂ ಫ್ರಾಮ್ ಸಿ ಸಿ ಅವೆಲ್ಲ ಇರ್ತಾವ ಅವೆಲ್ಲ ಫಾರ್ಮೆಟ್ ನಾಗ ಇರ್ತಾವ ಬಟ್ ಬಾಡಿ ಒಳಗ ಏನಿರ್ತದೆ ಫಾರ್ಮೆಟ್ ಇರಂಗಿಲ್ಲ ಸೊ ಅದಕ್ಕೆ ಏನಂತ ಹೇಳ್ತೀವಿ ನಾವು ಸೆಮಿ ಸ್ಟ್ರಕ್ಚರ್ ಡಾಟಾ ಅಂತ ಕರಿತೇವೆ ಓಕೆ ಓಕೆ ಸೊ ಫೈನ್ ದನ್ ದನ್ ವಿಲ್ ಗೋ ಫಾರ್ ದ ನೆಕ್ಸ್ಟ್ ಟಾಪಿಕ್ ಕೋಲ್ಡ್ ಆಸ್ ಆಕಾಶ್ ಈಗ ಬರತ್ತಲ್ಲ ಆಕಾಶ್ ಅಂಡಿ ಓಕೆ ಸೊ ನೆಕ್ಸ್ಟ್ ಇಸ್ ವೇರ್ ಡಸ್ ಸೆಮಿ ಸ್ಟ್ರಕ್ಚರ್ ಡಾಟಾ ಕಮ್ ಫ್ರಮ್ ಸೆಮಿ ಸ್ಟ್ರಕ್ಚರ್ ಡಾಟಾ ಎಲ್ಲಿಂದ ಬರ್ತದಂತೆ ಆಸ್ ವಿ ಹ್ಯಾವ್ ಸೀನ್ ಅನ್ ಸ್ಟ್ರಕ್ಚರ್ಡ್ ಡಾಟಾ ಅಂಡ್ ಸ್ಟ್ರಕ್ಚರ್ಡ್ ಡಾಟಾ ಎಲ್ಲಿಂದ ಬರ್ತಾವ ಅಂತ ನೋಡಿದ್ವಲ್ಲ ಹಂಗ ಸೆಮಿ ಸ್ಟ್ರಕ್ಚರ್ ಡಾಟಾ ಎಲ್ಲಿಂದ ಬರ್ತದೆ ಅಂತ ಹೇಳ್ತಾನೆ ಓಕೆ ಸೊ ಫಸ್ಟ್ ವಿಲ್ ಸಿ ದ ಫಿಗರ್ ಹಿಯರ್ ಓಕೆ ದಿಸ್ ಇಸ್ ದ ಸೋರ್ಸಸ್ ಆಫ್ ಸೆಮಿ ಸ್ಟ್ರಕ್ಚರ್ಡ್ ಡಾಟಾ ಸೊ ಸೆಮಿ ಸ್ಟ್ರಕ್ಚರ್ಡ್ ಡಾಟಾ ಎಲ್ಲಿಂದ ಬರ್ತದೆ ನಿಮ್ಗೆ ಇಮೇಲ್ ಎಕ್ಸ್ ಎಮ್ ಎಲ್ ಟಿ ಸಿ ಪಿ ಐ ಪಿ ಪ್ಯಾಕೆಟ್ಸ್ ಝಿಪ್ಡ್ ಫೈಲ್ಸ್ ಬೈನರಿ ಎಕ್ಸಿಕ್ಯೂಟೇಬಲ್ ಮಾರ್ಕಪ್ ಲ್ಯಾಂಗ್ವೇಜ್ ಇಂಟಿಗ್ರೇಷನ್ ಆಫ್ ಡಾಟಾ ಫ್ರಮ್ ಹೆಟೆರೋಜಿನಿಯಸ್ ಸೋರ್ಸಸ್ ಓಕೆ ದೀಸ್ ಆರ್ ದ ಸೋರ್ಸಸ್ ಆಫ್ ಸೆಮಿ ಸ್ಟ್ರಕ್ಚರ್ ಡಾಟಾ ಅಂತ ಹೇಳ್ಬೋದು ಸೊ ಸೆಮಿ ಸ್ಟ್ರಕ್ಚರ್ ಡಾಟಾ ಇವೆಲ್ಲದ್ರಿಂದ ಬರ್ತಾವ ಅಂತ ಹೇಳ್ಬೋದು ಓಕೆ ಸೊ ಜಸ್ಟ್ ವಿಲ್ ಸಿ ಟೈಮ್ ಇಸ್ ರನ್ನಿಂಗ್ ಔಟ್ ಓಕೆ ನೋಡೋಣ ಅಲ್ಲಿ ತನ ಆಗ್ತದೆ ಅಲ್ಲಿ ತನ ಮಾಡೋಣ ದ ಸೋರ್ಸ್ ಆಫ್ ಸೆಮಿ ಸ್ಟ್ರಕ್ಚರ್ ಡಾಟಾ ಆರ್
ಡಿಸ್ಪೈಟೆಡ್ ಇನ್ ದ ಫಿಗರ್ ಬಿಲೋ ಸೋ ಸೋ ಸರ್ ದೆನ್ ಅದೇ ನೋಡಿದೆ ಫಿಗರ್ಸ್ ತೋರಿಸಿದೆ ನಿಮಗೆ ಏನು ಇಮೇಲ್ ಎಕ್ಸಾಮ್ ಎಲ್ಲ ಸೊ ಎಲ್ಲ ಸೆಮಿಸ್ಟ್ರಕ್ಚರ್ ಡಾಟಾ ಅಂತ ಹೇಳ್ಬೋದು ಓಕೆ ಸೊ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಸೆಮಿಸ್ಟ್ರಕ್ಚರ್ ಡಾಟಾ ಸಮರೈಸ್ಡ್ ಬಿಲೋ ಕ್ಯಾರೆಕ್ಟರಿಸ್ಟಿಕ್ಸ್ ಏನಿದೆ ಸಮರೈಸ್ಡ್ ಬಿಲೋ ಅಂತ ಹೇಳ್ತಾರೆ ಇಟ್ ಈಸ್ ಆರ್ಗನೈಸ್ಡ್ ಇನ್ ಸಿಮೆಂಟಿಕ್ ಎಂಟಿಟೀಸ್ ಓಕೆ ಸೊ ಹೆಂಗ್ ಆರ್ಗನೈಸ್ ಇರ್ತದೆ ಸಿಮೆಂಟಿಕ್ ಎಂಟಿಟೀಸ್ ಒಳಗೆ ಆರ್ಗನೈಸ್ಡ್ ಇರ್ತದೆ ಅಂತ ಹೇಳ್ತಾನೆ ಓಕೆ ಸಿಮಿಲರ್ ಎಂಟಿಟೀಸ್ ಆ ಗ್ರೂಪ್ ಟುಗೆದರ್ ಸೊ ಇಲ್ಲ ಸೇಮ್ ಇದ್ದ ಎಂಟಿಟೀಸ್ ನ ನಾವು ಗ್ರೂಪ್ ಮಾಡ್ತೀವಿ ಅಂತ ಹೇಳ್ತಾರೆ ಎಂಟಿಟೀಸ್ ಇನ್ ದ ಸೇಮ್ ಗ್ರೂಪ್ ಮೇ ನಾಟ್ ಹ್ಯಾವ್ ಸೇಮ್ ಎಂಟಿಟಿ ಅಟ್ರಿಬ್ಯೂಟ್ಸ್ ಓಕೆ ಲಕ್ಷ ಕೊಡ್ರಿ ಇಲ್ಲ ಎಂಟಿಟೀಸ್ ಸೇಮ್ ಇರ್ತಾವ ಬಟ್ ಅಟ್ರಿಬ್ಯೂಟ್ ಸೇಮ್ ಇರಂಗಿಲ್ಲ ಓಕೆ ಎಂಟಿಟೀಸ್ ಅಂತಂದ್ರೆ ಹೆಡ್ಡಿಂಗ್ ಓಕೆ ಈಗ ನೀವು ಪೇಷಂಟ್ ರಿಪೋರ್ಟ್ ಕಾರ್ಡ್ ನೋಡಿದ್ರಿ ಪೇಷಂಟ್ ರಿಪೋರ್ಟ್ ಕಾರ್ಡ್ ಒಳಗೆ ಪೇಷಂಟ್ ನೇಮ್ ಪೇಷಂಟ್ ಏನಂತಾರೆ ಬ್ಲಡ್ ಟೆಸ್ಟ್ ಸಾರಿ ಡಬ್ಲ್ಯೂ ಬಿ ಸಿ ಆರ್ ಬಿ ಸಿ ಸೊ ಇವೆಲ್ಲ ಎಂಟಿಟೀಸ್ ಸೇಮ್ ಇರ್ತಾವ ಓಕೆ ಬಟ್ ಒಳಗೆ ಅಟ್ರಿಬ್ಯೂಟ್ಸ್ ಅಂದ್ರೆ ಪೇಷಂಟ್ ಹೆಸರು ನಾ ಹೋದಂದ್ರೆ ನನ್ನ ಹೆಸರು ಬೇರೆ ಇರ್ತದೆ ಮತ್ತೊಬ್ರು ಬೇರೆ ಹೋದ್ರೆ ಅವ್ರ ಹೆಸರು ಬೇರೆ ಇರ್ತದೆ ಓಕೆ ನಾ ಹೋದಂದ್ರೆ ನಂದು ಏಜ್ ಇರ್ತದೆ ಮತ್ತೊಬ್ರ ಅವ್ರ ಏಜ್ ಇರ್ತದೆ ಅಂದ್ರೆ ಸೊ ಎಂಟಿಟೀಸ್ ಸೇಮ್ ಇದ್ರು ಒಳಗೆ ಅಟ್ರಿಬ್ಯೂಟ್ಸ್ ಏನದವ ಬೇರೆ ಇರ್ತಾವ ಅಂತ ಹೇಳಾಕತ್ತಾನೆ ಇಲ್ಲಿ ಸೆಮಿಸ್ಟ್ರಕ್ಚರ್ ಡಾಟಾ ಒಳಗೆ ದಟ್ ಒನ್ ವಿ ಹ್ಯಾವ್ ಟು ರಿಮೆಂಬರ್ ಓಕೆ ಅದ ಆರ್ಡರ್ ಆಫ್ ಅಟ್ರಿಬ್ಯೂಟ್ ಇಸ್ ನಾಟ್ ನೆಸೆಸರಿ ಇಂಪಾರ್ಟೆಂಟ್ ಇಲ್ಲ ಆರ್ಡರ್ ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕಂತ ಏನಿಲ್ಲ ಫಸ್ಟ್ ಗೆ ಟೂ ಬರ್ಬೇಕು ಫ್ರಾಮ್ ಬರ್ಬೇಕು ಆಮೇಲೆ ಸಿ ಸಿ ಬರ್ಬೇಕು ಸಬ್ಜೆಕ್ಟ್ ಬರ್ಬೇಕಂತ ಏನಿಲ್ಲ ಸೊ ಹೆಂಗ್ ಬೇಕಾದಂಗೂ ಇರ್ಬೋದು ಅಂತ ಹೇಳ್ತಾನೆ ನಾಟ್ ಆಲ್ವೇಸ್ ಆಲ್ ಅಟ್ರಿಬ್ಯೂಟ್ಸ್ ಆರ್ ರಿಕ್ವೈರ್ಡ್ ಆಮೇಲೆ ಎಲ್ಲ ಟೈಮ್ನು ಎಲ್ಲ ಅಟ್ರಿಬ್ಯೂಟ್ಸ್ ಇರ್ಬೇಕು ಅಂತೇನಿಲ್ಲ ಓಕೆ ಸೈಜ್ ಆಫ್ ದ ಸೇಮ್ ಅಟ್ರಿಬ್ಯೂಟ್ಸ್ ಇನ್ ಅ ಗ್ರೂಪ್ ಮೇ ಡಿಫರ್ ಓಕೆ ಸೊ ಗ್ರೂಪ್ ನಾಗ ಸೈಜ್ ನು ಚೇಂಜ್ ಆಗ್ತದೆ ಟೈಪ್ ಆಫ್ ದ ಸೇಮ್ ಅಟ್ರಿಬ್ಯೂಟ್ಸ್ ಇನ್ ದ ಗ್ರೂಪ್ ಮೇ ಡಿಫರ್ ಸೈಜ್ ಈಗ ನೋಡ್ರಿ ನನ್ನ ಹೆಸರು ಕೊಟ್ಟಾಗ ನನ್ನ ಸೈಜ್ ಎಷ್ಟು ಬರ್ತದೆ ಸೆವೆನ್ ಬರ್ತದೆ ಓಕೆ ಬಟ್ ಬೇರೆದವ್ರ ಅದನ್ನ ಹೆಸರು ಕೊಟ್ಟರು ಅಂದ್ರೆ ಅವ್ರ ಸೈಜ್ ಟೆನ್ ಬರ್ಬೋದು ಓಕೆ ಅವ್ರ ಲೆಂತ್ ಚೇಂಜ್ ಆಗ್ಬೋದು ಓಕೆ ಗ್ರೂಪ್ ಚೇಂಜ್ ಆಗ್ಬೋದು ಸೊ ಅಟ್ರಿಬ್ಯೂಟ್ ಕೊಟ್ಟಾಗ ನಮ್ದು ಎಲ್ಲ ಹೆಸರುಗಳು ಸೇಮ್ ಇರ್ತಾವ ಅಂತ ಏನಿರಲ್ಲ ಸೊ ಡಿಪೆಂಡಿಂಗ್ ಅಪಾನ್ ಎಷ್ಟು ಬೇಕಾದಷ್ಟು ಸೈಜ್ ಇರ್ಬೋದು ಎಲ್ಲಾನು ಚೇಂಜ್ ಇರ್ತಾವ ಅಂದ್ರೆ ಚೇಂಜ್ ಆಗ್ಬೋದು ಅಂತ ಹೇಳಾಕತ್ತಾನೆ ಓಕೆ ಈಗ ನನ್ ಎ ಅನಂದ ಸಿ ಹೆಚ್ ಎ ಐ ಟಿ ಆರ್ ಎ ಓಕೆ ಸೆವೆನ್ ಬರ್ತಾವ ಓಕೆ ಇಫ್ ವಿ ಕನ್ಸಿಡರ್ ಅಗೇನ್ ವಿನುತಾ ವಿ ಐ ಎನ್ ಯು ಟಿ ಎ ಅಕ್ಕಿನ್ ಸಿಕ್ಸ್ ಬರ್ತಾವ ಓಕೆ ಮೇಘಾ ಎಮ್ ಎ ಜಿ ಹೆಚ್ ಎ ಫೈವ್ ಬರ್ತಾವ ಸೊ ಹಂಗ ಬೇರೆ ಬೇರೆ ಬರ್ತಾವ ಸೈಜ್ ಬೇರೆ ಬೇರೆ ಇರ್ತಾವ ಅಂತ ಹೇಳತ್ತಾನೆ ಈ ಪೇಷಂಟ್ ನೇಮ್ ನನ್ನ ಹೆಸರು ಹಾಕ್ರೆ ನಂದು ಹೆಸರಿಂದ ಸೆವೆನ್ ಬರ್ತಾವ ಮೇಘಾ ಅಂತ ಹಾಕ್ರೆ ಫೈವ್ ಬರ್ತಾವ ವಿನುತಾ ಅಂತ ಹಾಕ್ರೆ ಸಿಕ್ಸ್ ಬರ್ತಾವ ಹಂಗ ಚೇಂಜ್ ಚೇಂಜ್ ಆಗ್ತಾವ ಅಂತ ಹೇಳ್ತಾನೆ ಓಕೆ ಸೊ ಟೈಪ್ ಆಫ್ ದ ಟೈಪ್ ನು ಚೇಂಜ್ ಆಗ್ತದೆ ಟೈಪ್ ಆಫ್ ದ ಅಟ್ರಿಬ್ಯೂಟ್ ಚೇಂಜ್ ಆಗ್ತದೆ ಅಂತ ಹೇಳ್ತಾನೆ ಓಕೆ ಲೆಟ್ ಅಸ್ ಸೀ ವಿತ್ ಅನ್ ಎಕ್ಸಾಂಪಲ್ ಹೌ ಎಂಟಿಟೀಸ್ ಕ್ಯಾನ್ ಬಿ ಡಿಫ್ರೆಂಟ್ ಸೆಟ್ ಆಫ್ ಅಟ್ರಿಬ್ಯೂಟ್ಸ್ ಓಕೆ ಎಕ್ಸಾಂಪಲ್ ಅಂತ ಹೇಳಾಕತ್ತಾನೆ ನೋಡ್ರಿ ದ ಅಟ್ರಿಬ್ಯೂಟ್ ಮೇ ಆಲ್ಸೋ ಹ್ಯಾವ್ ಡಿಫ್ರೆಂಟ್ ಡಾಟಾ ಟೈಪ್ಸ್ ಅಂಡ್ ಮೋಸ್ಟ್ ಸರ್ಟನ್ಲಿ ಕ್ಯಾನ್ ಹ್ಯಾವ್ ಡಿಫ್ರೆಂಟ್ ಸೈಜ್ ಡಿಫ್ರೆಂಟ್ ಡಾಟಾ ಟೈಪ್ ಇರ್ಬೋದು ಡಿಫ್ರೆಂಟ್ ಸೈಜು ಇರ್ಬೋದು ಅಂತ ಹೇಳ್ತಾನೆ ಸೊ ಎಕ್ಸಾಂಪಲ್ ಹೇಳತ್ತಾನೆ ನೋಡ್ರಿ ನೇಮ್ಸ್ ಅಂಡ್ ಇಮೇಲ್ಸ್ ಆಫ್ ಡಿಫ್ರೆಂಟ್ ಪೀಪಲ್ ಕ್ಯಾನ್ ಬಿ ಸ್ಟೋರ್ಡ್ ಇನ್ ಮೋರ್ ದೆನ್ ಒನ್ ವೇ ಆಸ್ ಶೋನ್ ಬಿಲೋ ನೇಮ್ ಮತ್ತೆ ಇಮೇಲ್ ಓಕೆ ಸೊ ಒನ್ ವೇ ಒಳಗ ಪ್ಯಾಟ್ರಿಕ್ ವುಡ್ ಅಂತ ಕೊಡ್ತಾನೆ ಓಕೆ ಇಮೇಲ್ ಹಿಂಗ್ ಬರಿಬಹುದು ಸೆಕೆಂಡ್ ವೇ ಒಳಗ ಮಾರ್ಕ್ ಅಂತ ಕೊಡ್ತಾನೆ ಅಂದ್ರೆ ಫಸ್ಟ್ ನೇಮ್ ಲಾಸ್ಟ್ ನೇಮ್ ಅಂಡ್ ಇಮೇಲ್ ಅಂತ ಕೊಡ್ತಾನೆ ಓಕೆ ಮತ್ತ ಇನ್ನೊಂದ್ ವೇ ಒಳಗ ನೇಮ್ ಇಮೇಲ್ ಅಂತ ಕೊಡ್ತಾನೆ ಓಕೆ ಅಂದ್ರೆ ಬೇರೆ ಬೇರೆ ವೇದಾಗೂ ನಾವು ಬರಿಬಹುದು ಅಂತ ಹೇಳ್ತಾನೆ ಸೊ ಒನ್ ಒಳಗ ನೇಮ್ ಇಮೇಲ್ ಕೊಡ್ತಾನೆ ಇನ್ನೊಂದ್ ವೇ ಒಳಗ ಫಸ್ಟ್ ನೇಮ್ ಲಾಸ್ಟ್ ನೇಮ್ ಅಂತ ಇಮೇಲ್ ಅಂತ ಕೊಡ್ತಾನೆ ಇನ್ನೊಂದ್ರಾಗ ನೇಮ್ ಇಮೇಲ್ ಅಂತ ಕೊಡ್ತಾನೆ ಸೊ ಇಲ್ಲೇನಾಗ್ತದೆ ಬೇರೆ ಬೇರೆ ವೇಸ್ ನಾಗ ನಾವು ಬರಿಬಹುದು ಅಂತ ಹೇಳ್ತಾನೆ ಸೊ ಇಂಟಿಗ್ರೇಷನ್ ಆಫ್ ಡಾಟಾ ಫ್ರಮ್ ಹೆಟೆರೋಜಿನಿಯಸ್ ಸೋರ್ಸ್ ಡಿಸ್ಪ್ಯಾಟೆಡ್ ಇನ್ ದ ಫಿಗರ್ ಬಿಲೋ ಲೀಡ್ಸ್ ಟು ದ ಡಾಟಾ ಬೀಯಿಂಗ್ ಸೆಮಿ ಸ್ಟ್ರಕ್ಚರ್ಡ್ ಓಕೆ ಇನ್ನೊಂದ್ ಫಿಗರ್ ಕೊಡತ್ತಾನೆ ನೋಡ್ರಿ ಇಲ್ಲಿ ನೋಡ್ರಿ ಇದ್ರಾಗ ಏನ್ ಹೇಳತ್ತಾನೆ ನೋಡ್ರಿ ಇಂಟಿಗ್ರೇಷನ್ ಆಫ್ ಡಾಟಾ ಫ್ರಮ್ ದ ಹೆಟೆರೋಜಿನಿಯಸ್ ಸೋರ್ಸಸ್ ಅಂತ ಹೇಳ್ತಾನೆ ಸೊ ಯೂಸರ್ ಆಮೇಲೆ ಯೂಸರ್ ಆಕ್ಸೆಸ್ ಟು ಮಲ್ಟಿಪಲ್ ಡಾಟಾ ಸೋರ್ಸಸ್ ಎದಕ್ಕೆ ಎದಕ್ಕೆ ಆಕ್ಸೆಸ್ ಮಾಡ್ತಾನೆ ಅಂದ್ರೆ ಡಿ ಬಿ ಎಂ ಎಸ್ ಆಕ್ಸೆಸ್ ಮಾಡ್ತಾನೆ ಓ ಡಿ ಬಿ ಎಂ ಎಸ್ ಆಕ್ಸೆಸ್ ಮಾಡ್ತಾನೆ ಸ್ಟ್ರಕ್ಚರ್ಡ್ ಫೈಲ್ ಆಕ್ಸೆಸ್ ಮಾಡ್ತಾನೆ ಆಮೇಲೆ ಲಿಗಸಿ ಸಿಸ್ಟಮ್ ನ ಆಕ್ಸೆಸ್ ಮಾಡ್ತಾನೆ ಇದನ್ ನೆಕ್ಸ್ಟ್ ಕ್ಲಾಸ್ ನೋಡೋಣ ದೊಡ್ಡದ ಒಂದ್ ಸ್ವಲ್ಪ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಅದು ಇಂಟಿಗ್ರೇಷನ್ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಮತ್ತೆ ಅದರ ಎಕ್ಸ್ಪ್ಲನೇಷನ್ ಅದ ಓಕೆ ವಿಲ್ ಸಿ ದಟ್ ಇನ್ ದ ನೆಕ್ಸ್ಟ್ ಕ್ಲಾಸ್ ಬಟ್ ಜಸ್ಟ್ ಈಗ ಏನ್ ನೆನ್ಪಿಟ್ಕೋತೀರ ಅಂತಂದ್ರೆ ಸೆಮಿ ಸ್ಟ್ರಕ್ಚರ್ ಡಾಟಾ ಎಲ್ಲಿಂದ ಬರ್ತದೆ ಅಂತಂದ್ರೆ ಇದನ್ ಹೇಳ್ಬೇಕು ನಾವು ದಿಸ್ ಫಿಗರ್ ಯು ಹ್ಯಾವ್ ಟು ರಿಮೆಂಬರ್ ಇಮೇಲ್ ಇಂದ ಬರ್ತದೆ ಎಕ್ಸ್ಎಂಎಲ್ ಇಂದ ಬರ್ತದೆ ಟಿಸಿಪಿ ಐ ಪಿ ಪ್ಯಾಕೆಟ್ಸ್ ಇಂದ ಬರ್ತದೆ ಜಿಪ್ಡ್ ಫೈಲ್ ಇಂದ ಬರ್ತದೆ ಬೈನರಿ ಎಕ್ಸಿಕ್ಯೂಟಬಲ್ ಫೈಲ್ಸ್ ಇರ್ತಾವ ಇಂಟಿಗ್ರೇಷನ್ ಇರ್ತದೆ ಮಾರ್ಕಪ್ ಇರ್ತದೆ ಸೊ ಇವರೆಲ್ಲ ನಾವು ಬೇರೆ ಬೇರೆ ಸೋರ್ಸ್ ಇದಾವ ಅಂತ ಹೇಳ್ತೀವಿ ಓಕೆ ಸೊ ನೆಕ್ಸ್ಟ್ ಇಲ್ಲಿ ಏನ್ ಹೇಳಾಕತ್ತಾನ ಅಂತಂದ್ರೆ ಇಲ್ಲಿ ಸೇಮ್ ಅಟ್ರಿಬ್ಯೂಟ್ಸ್ ಇರ್ತದೆ ಸಾರಿ ಸೇಮ್ ಎಂಟಿಟೀಸ್ ಇರ್ತದೆ ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಅಟ್ರಿಬ್ಯೂಟ್ಸ್ ಇರ್ತಾವ ಅಂತ ಹೇಳ್ತಾನೆ ಓಕೆ ಸೊ ಸೇಮ್ ಎಂಟಿಟೀಸ್ ಅಂತಂದ್ರೆ ಲೈಕ್ ಪೇಷಂಟ್ ನೇಮ್ ಪೇಷಂಟ್ ಏಜ್ ಪೇಷಂಟ್ ಐ ಡಿ ಡಾಕ್ಟರ್ ನೇಮ್ ನರ್ಸ್ ನೇಮ್ ಡಬ್ಲ್ಯೂ ಬಿ ಸಿ ಆರ್ ಬಿ ಸಿ ಅಂತ ಏನ್ ಕೊಟ್ಟಾನ ಅವೆಲ್ಲ ಎಂಟಿಟೀಸ್ ಓಕೆ ಒಳಗ್ ಅಟ್ರಿಬ್ಯೂಟ್ಸ್ ಅಂದ್ರೆ ನನ್ನ ಹೆಸರು ಮೇಘನ ಹೆಸರು
ಸೊ ಬೇರೆ ಬೇರೆ ಹೆಸರು ಏನೇನ್ ಬರ್ತಾವಲ್ಲ ಅವೆಲ್ಲ ಅಟ್ರಿಬ್ಯೂಟ್ಸ್. ಓಕೆ, ಅಟ್ರಿಬ್ಯೂಟ್ಸ್ ಇಂದ ಬೇರೆ ಬೇರೆ ಸೈಜ್ ಮತ್ತೆ ಬೇರೆ ಬೇರೆ ಡಾಟಾ ಟೈಪ್ ಇರ್ಬೋದು ಅಂತ ಹೇಳಿ ಹೇಳಾಗತ್ತಾನ. ಓಕೆ, ಸೊ ಅದನ್ನೇ ಒಂದು ಎಕ್ಸಾಂಪಲ್ ನಾ ಕೊಟ್ಟಾನ. ನೇಮ್ ಇಮೇಲ್ ಇರ್ಬೋದು, ಅಥವಾ ಫಸ್ಟ್ ನೇಮ್ ಲಾಸ್ಟ್ ನೇಮ್ ಇಮೇಲ್ ಅಂತಾನು ಇರ್ಬೋದು, ಇಲ್ಲ ಬರೀ ನೇಮ್ ಇಮೇಲ್ ಅಂತಾನು ಇರ್ಬೋದು. ಸೊ ಹೆಂಗ್ ಬೇಕಾದಂಗು ನಾವು ಅರೇಂಜ್ ಮಾಡ್ಬೋದು ಅಂತ ಹೇಳ್ತಾನೆ. ಸೊ ದಿಸ್ ಇಸ್ ಅಬೌಟ್ ದ ವೇ ಡಸ್ ದ ಡಾಟಾ ಕಮ್ಸ್ ಫ್ರಮ್. ಸೊ ಹೋಪ್ ಯು ಆರ್ ಅಂಡರ್ಸ್ಟುಡ್. ತಿಳಿತಾ? ಅನ್ಸ್ಟ್ರಕ್ಚರ್ ಡಾಟಾ ಕಿತ್ತ ಮತ್ ಸೆಮಿ ಸ್ಟ್ರಕ್ಚರ್ ಡಾಟಾ ಈಸಿ ಅದ. ಸ್ಟ್ರಕ್ಚರ್ ಡಾಟಾ ಈಸಿ ಅದ, ಸೆಮಿ ಸ್ಟ್ರಕ್ಚರ್ ಡಾಟಾ ಈಸಿ ಅದ. ಅನ್ಸ್ಟ್ರಕ್ಚರ್ ಡಾಟಾನೇ ಒಂದ್ ಸ್ವಲ್ಪ ನಿಮಗ್ ಕನ್ಫ್ಯೂಷನ್ ಬಹಳ ಅದಾವ. ಇದು ಈಸಿ ಅದ ಸೆಮಿ ಸ್ಟ್ರಕ್ಚರ್ ಡಾಟಾ. ಎನಿಬಡಿ ಹ್ಯಾವ್ ಎನಿ ಡೌಟ್ಸ್? ಎಸ್, ಎನಿಬಡಿ ಹ್ಯಾವ್ ಎನಿ ಡೌಟ್ಸ್? ಪ್ಲೀಸ್ ರಿಪ್ಲೈ. ಯಾರಿಗಾದ್ರೂ ಡೌಟ್ಸ್ ಅದಾನ? Regarding today's class, anybody have any doubts? Okay, fine then. Then we'll stop now. Only 3 minutes remaining. 3 minutes 32 seconds. Okay. At the next start, madidru matta dooradagtada. Okay. So fine then. Next topic we'll discuss in the next class. Thank you. If you have no doubts, then we'll end here. Thank you. Have a nice day. ಅಟೆಂಡೆನ್ಸ್ ತಗೊಂಡಿನಪ್ಪಿ, ಅಟೆಂಡೆನ್ಸ್ ತಗೊಂಡಿನ. ಓಕೆ, ಫೈನ್, ಥ್ಯಾಂಕ್ ಯು. ಹಾ, ಹಾಕಿನ್ ನಿಖಿತಾ, ಹಾಕಿನ್ ಇಂದ ಅಟೆಂಡೆನ್ಸ್ ಸ್ಕ್ರೀನ್ ಶಾಟ್ ತಗೊಂಡ್ಬಿಡ್ತೀನಿ ಅವಾಗ. ಅದ ನಿಮ್ ಎಲ್ಲಾದ್ರೂ ಅಟೆಂಡೆನ್ಸ್ ತಗೊಂಡಿನಿ. ಫೈನ್ ದನ್, ಥ್ಯಾಂಕ್ ಯು.